property that is reaction with oxygen. Fifth chemical property, reaction with oxygen. Here all halogens are react with acids and form many oxides, but most of the acids are means oxo acids are unstable. That is, all halides are reacts with oxygen to form many oxides. But most of them are unstable. ಎಲ್ಲಾ ಹಾಲೈಡ್ಸು ಅಂದರೆ ಎಲ್ಲ ಹಾಲೋಜನ್ಸು ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಗುತ್ತೆ, ತುಂಬ ಆಕ್ಸೈಡ್ಸ್ ಆಗಿ ಫಾರಮ್ ಆಗುತ್ತೆ. ಆದರೆ ಎಲ್ಲ ಆಕ್ಸೈಡ್ಸು ಸ್ಟೇಬಲ್ ಆಗಿರೋದಿಲ್ಲ, ತುಂಬ ಆಕ್ಸೈಡ್ಸ್ ಏನಾಗಿರುತ್ತೆ, ಅನ್ಸ್ಟೇಬಲ್ ಆಗಿರುತ್ತೆ. ಆಲ್ರೆಡಿ ಐ ಟೋಲ್ಡ್ ಹಿಯರ್ ಫ್ಲೋರಿನ್ ರಿಯಾಕ್ಟ್ಸ್ ವಿತ್ ಆಕ್ಸಿಜನ್ ಟು ಫಾರ್ಮ್ ಆಕ್ಸೈಡ್ಸ್ ಸಚ್ ಆಸ್ OF2 and O2F2. ಸೊ ಎಕ್ಸಾಂಪಲ್ ಏನು ಹೇಳ್ತಾ ಇದ್ದೀನಿ, ಫ್ಲೋರಿನ್ ಅನ್ನೋದು ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಯಿತು, ಆಕ್ಸೋ ಆಸಿಡ್ಸ್ ಫಾರಮ್ ಆಯಿತು. ಆವಾಗಲೇ ಹೇಳಿದೆ ಇಟ್ ಫಾರ್ಮ್ ಓನ್ಲಿ ಒನ್ ಆಕ್ಸೋ ಆಸಿಡ್ OF2 ಆ್ಯಂಡ್ ಇಟ್ ಈಸ್ ಥರ್ಮೋಡೈನಮಿಕ್ ಸ್ಟೇಬಲ್. ಇಯರ್ ಅನದರ್ ಆಕ್ಸೋ ಆಸಿಡ್ O2F2 ಆಲ್ಸೋ ಫಾರ್ಮ್, ಬಟ್ ಇಟ್ ಈಸ್ ಲೆಸ್ ಸ್ಟೇಬಲ್. ಸೊ ಸಿಮಿಲರ್ಲಿ ಇಯರ್ ಫಾರ್ಮ್ ಟು ಆಸಿಡ್ಸ್ ಆ್ಯಂಡ್ ಟು ಆಸಿಡ್ಸ್ ಔಟ್ ಆಫ್ ಟು OF2 ಈಸ್ thermodynamically stable at 298 Kelvin. Up to 298 Kelvin, this OF2 is stable. Next property, reaction with metals. Reaction with metals, generally take M is metal. So here also all the halogens are reacts with metals and form respective metal halides. That is, all halogens are reacts with metals to form metal halides. Example, bromine reacts with, you know, bromine is liquid in nature, bromine is reacts with metal M, that is monovalent metal. I take magnesium metal, that is solid, it gives magnesium bromide MgBr2, that is also solid magnesium bromide. Example, magnesium reacts with bromine to give magnesium bromide. Magnesium react with bromine gives magnesium bromide. All the halogens reacts with metals to form metal halides. Here the ionic character of halides decreases down the group. That is the ionic character of the halides, these metal halides, decreases in the order, decreases down the group. That is, in the order, magnesium fluoride is more ionic than, that is, metal fluoride is more ionic than metal chloride, which is more ionic than metal bromide, which is more ionic than metal iodide. ಏನಾಗ್ತಿದೆ, ಅಯನಿಕ್ ಕ್ಯಾರೆಕ್ಟರ್ ಡೌನ್ ದಿ ಗ್ರೂಪ್ ಡಿಕ್ರೀಸ್ ಆಗ್ತಾ ಇದೆ. ಮೆಟಲ್ ಫ್ಲೋರೈಡ್ ಅನ್ನೋದು ಮೋರ್ ಅಯನಿಕ್. ಎಕ್ಸಾಂಪಲ್ ನೋಡಿ, ಮೆಟಲ್ಲು ಮತ್ತು ಫ್ಲೋರಿನ್ನು, ಈ ಬಾಂಡ್ ಅನ್ನೋದು ಏನಾಯಿತು, ಜಾಸ್ತಿ ವೀಕ್ ಆಗಿರುತ್ತೆ. ಇಲ್ಲಿ ಹೈಡ್ರೋಜನ್ ಫ್ಲೋರೈಡ್ ಅಲ್ಲಾದರೆ ಸ್ಟ್ರಾಂಗ್ ಆಯಿತು, ಬಾಂಡ್ ಅಸೋಸಿಯೇಷನ್ ಎಂಥಾಲ್ಪಿ ಜಾಸ್ತಿ ಇರೋದ್ರಿಂದ ಈ ಬಾಂಡ್ ಸ್ಟ್ರಾಂಗ್ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಹೈಡ್ರೋಜನ್ನ ಸೈಜು ತುಂಬ ಕಡಿಮೆ ಇರುತ್ತೆ. ಇಲ್ಲಿ ಮೆಟಲ್ ಫ್ಲೋರೈಡ್ ಫ್ಲೋರಿನ್ಗಿಂತ ಮೆಟಲ್ನ ಸೈಜು ಜಾಸ್ತಿ ಇರುತ್ತೆ, ಅದಕ್ಕೆ ಏನಾಗ್ತದೆ, ಮೆಟಲ್ ಮತ್ತು ಫ್ಲೋರಿನ್ನ ಬಾಂಡ್ ಅನ್ನೋದು ವೀಕ್ ಆಗಿರುತ್ತೆ. ಅರ್ಥ ಆಯ್ತಲ್ವಾ? ಸೊ ಮೆಟಲ್ ಫ್ಲೋರೈಡ್ ಬಾಂಡ್ ವೀಕ್ ಆಗಿರೋದ್ರಿಂದ ಏನಾಗ್ತಿರುತ್ತೆ, ಅಯನಿಕ್ ಕ್ಯಾರೆಕ್ಟರ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನೂ ಒಂದು ಕಾನ್ಸೆಪ್ಟ್ ಏನಂದರೆ, ಫ್ಲೋರಿನ್ ಅನ್ನೋದು ಮೋರ್ ಎಲೆಕ್ಟ್ರೋನೆಗೆಟಿವ್ ಆಗಿರುತ್ತೆ. ಫ್ಲೋರಿನ್ ಈಸ್ ಮೋರ್ ಎಲೆಕ್ಟ್ರೋನೆಗೆಟಿವ್, ಮೋರ್ ಎಲೆಕ್ಟ್ರೋನೆಗೆಟಿವ್ ಕಂಪೇರ್ ಟು ದಿ ಹೈಯೋಡಿನ್. ಅಂದರೆ ಫ್ಲೋರಿನ್ ತುಂಬ ಎಲೆಕ್ಟ್ರೋನೆಗೆಟಿವ್ ಆಗಿರೋದ್ರಿಂದ ಎಲೆಕ್ಟ್ರಾನ್ಸ್ ಅದ್ರ ಕಡೆ ಹೇಳ್ಕೊತಾ ಇರುತ್ತೆ. ದಿ ಎಲೆಕ್ಟ್ರಾನ್ಸ್ ಆರ್ ಫುಲ್ ಟುವರ್ಡ್ಸ್ ದ ಫ್ಲೋರಿನ್, ಆರ್ ಇಟ್ ಗೇನ್ ಆರ್ ಇಟ್ ಫುಲ್ ಆಫ್ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ಇಟ್ಸ್ ಹೆಲ್ಪ್, ದೇರ್ ಫೋರ್ ದಿ ಮೆಟಲ್ ಫ್ಲೋರೈಡ್ ಬಾಂಡ್ ಈಸ್ ವೀಕರ್.
मेटल फ्लोराइड बांड वीक आगे असिडी आयनिक क्यारेक्टर अब डिक्रीज आगता है डौन दि ग्रूप अर्थ आयतलवा देयरफोर मेटल फ्लोराइड इज मोर असिडिक दैन मेटल क्लोराइड एंड मेटल ब्रोमाइड एंड मेटल आयोडाइड दिस इज दि आयनिक क्यारेक्टर देन वन मोर पॉइंट इज मेटल एग्जिबिट्स मोर देन वन ऑक्सीडेशन स्टेट metal exhibit more than one oxidation state the IR oxidation state is most stable than the IR oxidation state halides is most stable than lower oxidation state लोयर ऑक्सीडेशन स्टेट मेटल्स ಒಂದಕ್ಕಿಂತ ಜಾಸ್ತಿ ಆಕ್ಸಿಡೇಷನ್ ಸ್ಟೇಟ್ ಎಕ್ಸಿಬಿಟ್ ಮಾಡ್ತಿದೆ ಅಂದ್ರೆ ತೋರಿಸ್ತಿದೆ ಅಂದ್ರೆ ಯಾವುದು ಹೈ ಆಕ್ಸಿಡೇಷನ್ ಸ್ಟೇಟ್ ತೋರಿಸುತ್ತೋ ಅದು ಮೋಸ್ಟ್ ಸ್ಟೇಬಲ್ ಹ್ಯಾಲೈಡ್ ಆಗಿರುತ್ತೆ ಕಂಪೇರ್ ಟು ದಿ ಲೆಸ್ ಆಕ್ಸಿಡೇಷನ್ ಸ್ಟೇಟ್ ಮೆಟಲ್ ಹ್ಯಾಲೈಡ್ಸ್ ನಾವು ಎಕ್ಸಾಂಪಲ್ ಅಬ್ಸರ್ವ್ ಎಕ್ಸಾಂಪಲ್ ಎಸ್ ಎನ್ ಎಫ್ ಫೋರ್ ಕಮಾ ಎಸ್ ಎನ್ ಸಿ ಎಲ್ ಫೋರ್ ಆರ್ ಲೆಡ್ tetrachloride or antimony tetrachloride etc or antimony pentafluoride etc these are stable then SnCl2 tin chloride comma lead chloride PbCl2 comma antimony chloride SbCl2 or uranium tetrafluoride etc etc so ille enagtide tin ge calculate madida oxidation state en barutte +2 barutte ಅದೇ ರೀತಿ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ +4 ಬರ್ತಿದೆ ಹೈ ಆಕ್ಸಿಡೇಷನ್ ಸ್ಟೇಟ್ ಇರೋದು ಮೋಸ್ಟ್ ಸ್ಟೇಬಲ್ ಆಗಿರುತ್ತೆ ಲೆಸ್ ಆಕ್ಸಿಡೇಷನ್ ಸ್ಟೇಟ್ ಅದೇ ರೀತಿ ಲೆಡ್ಗೆ ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ +2 ಬರುತ್ತೆ ಇಲ್ಲಿ +4 ಬರುತ್ತೆ ಅರ್ಥ ಆಯ್ತಲ್ವಾ ಸೊ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಮೆಟಲ್ ಹ್ಯಾಲೈಡ್ಸ್ ಇಸ್ ಮೋಸ್ಟ್ ಸ್ಟೇಬಲ್ ದೆನ್ ಲೆಸ್ ಆಕ್ಸಿಡೇಷನ್ ಸ್ಟೇಟ್ ಮೆಟಲ್ ಹ್ಯಾಲೈಡ್ ದಿಸ್ ಇಸ್ ದಿ ಒನ್ ಮೋರ್ ಪಾಯಿಂಟ್ ಮೆಟಲ್ಸ್ ರಿಯಾಕ್ಟ್ಸ್ ವಿತ್ ಹ್ಯಾಲೈಡ್ ಟು ಫಾರ್ಮ್ ಡಿಫ್ರೆಂಟ್ ಮೆಟಲ್ ಹ್ಯಾಲೈಡ್ಸ್ ಅಂಡ್ ಡೌನ್ ದಿ ಗ್ರೂಪ್ ಆಫ್ ದಿ ಮೆಟಲ್ ಹ್ಯಾಲೈಡ್ಸ್ ಡಿಕ್ರೀಸಸ್ ದಿ ಅಯಾನಿಕ್ ಕ್ಯಾರೆಕ್ಟರ್ ಬಿಕಾಸ್ ಸೈಜ್ ಇನ್ಕ್ರೀಸಸ್ ಅಂಡ್ ಎಲೆಕ್ಟ್ರೋನೆಗೆಟಿವಿಟಿ ಡಿಕ್ರೀಸಸ್ ಅಂಡ್ ದಿ ಸೆಕೆಂಡ್ ಪಾಯಿಂಟ್ ಇಸ್ ಮೆಟಲ್ ಶೋಸ್ ಮೋರ್ ದೆನ್ ಒನ್ ಆಕ್ಸಿಡೇಷನ್ ಸ್ಟೇಟ್ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಮೆಟಲ್ ಹ್ಯಾಲೈಡ್ಸ್ ಆರ್ ಮೋಸ್ಟ್ ಸ್ಟೇಬಲ್ ದೆನ್ ಲೋಯರ್ ಆಕ್ಸಿಡೇಷನ್ ಸ್ಟೇಟ್ ಮೆಟಲ್ ಹ್ಯಾಲೈಡ್ಸ್ ದಿಸ್ ಇಸ್ ದಿ ರಿಯಾಕ್ಷನ್ ವಿತ್ ಮೆಟಲ್ ಹ್ಯಾಲೈಡ್ಸ್ ದೆನ್ ನೆಕ್ಸ್ಟ್ ಒನ್ ರಿಯಾಕ್ಷನ್ ವಿತ್ ಹ್ಯಾಲೋಜನ್ಸ್ ತುಂಬ ಇಂಪಾರ್ಟೆಂಟು ಹ್ಯಾಲೋಜನ್ಸ್ ಸೊ ಅಬ್ಸರ್ವ್ ಯಾರ್ ದಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಈಸ್ ಹ್ಯಾಲೋಜನ್ಸ್ ರಿಯಾಕ್ಟ್ಸ್ ವಿತ್ ಅನದರ್ ಹ್ಯಾಲೋಜನ್ ದೆಮ್ ಸೆಲ್ಸ್ ಇಲ್ಲಿ ಏನಾಗ್ತಿದೆ ಅಂದರೆ ರಿಯಾಕ್ಷನ್ ವಿತ್ ಹ್ಯಾಲೋಜನ್ಸ್ ಅಂತ ಹೇಳ್ತಾ ಇದ್ದೀನಿ ನಾವು ಓದ್ತಾ ಇರೋದೆ ಹ್ಯಾಲೋಜನ್ ಪ್ರಾಪರ್ಟೀಸು ಅಂದರೆ ಒಂದು ಹ್ಯಾಲೋಜನ್ ಇನ್ನೊಂದು ಹ್ಯಾಲೋಜನ್ ಜೊತೆ ರಿಯಾಕ್ಟ್ ಆಗುತ್ತೆ ಅಂತ ಹೇಳುತ್ತೆ ಆದರೆ ರಿಯಾಕ್ಟ್ ಆದರೆ ಯಾವ ಥರ ಕಾಂಪೌಂಡ್ ಬರ್ಬೋದು ಅದರ ಹೆಸರು ಏನು ಹೇಳ್ತೀವಿ ಅಂತ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸೊ ಅದೇ ರೀತಿ ಎಕ್ಸಾಮ್ಗೂ ತುಂಬ ಇಂಪಾರ್ಟೆಂಟು ದಟ್ ಈಸ್ ರಿಯಾಕ್ಷನ್ ವಿತ್ ಹ್ಯಾಲೋಜನ್ಸ್ ಹ್ಯಾಲೋಜನ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಲಿಸನ್ ಹ್ಯಾಲೋಜನ್ಸ್ ಕಂಬೈನ್ಸ್ ವಿತ್ combines with other halogen or halogen combines themselves to form a number of compounds known as interhalogens ಇಂಟರ್ ಹ್ಯಾಲೋಜನ್ಸ್ ಹ್ಯಾಲೋಜನ್ಸು ಒಂದಕ್ಕಿಂತ ಜಾಸ್ತಿ ಹ್ಯಾಲೋಜನ್ಸ್ ಜೊತೆ ಕಂಬೈನ್ಡ್ ಆಗಿಬಿಟ್ಟು ಕಾಂಪೌಂಡ್ಸ್ ಫಾರ್ಮ್ ಆಗುತ್ತೆ ತುಂಬ ಕಾಂಪೌಂಡ್ಸು ಅದನ್ನು ಏನಂತ ಕರಿತೀವಿ ಇಂಟರ್ ಹ್ಯಾಲೋಜನ್ಸ್ ದಟ್ ಈಸ್ ಹ್ಯಾಲೋಜನ್ಸ್ ಕಂಬೈನ್ಸ್ ವಿತ್ ಅದರ್ ಹ್ಯಾಲೋಜನ್ ಆರ್ ಕಂಬೈನ್ಸ್ ದೆಮ್ ಸೆಲ್ಸ್ ಟು ಫಾರ್ಮ್ ನಂಬರ್ ಆಫ್ ಕಾಂಪೌಂಡ್ಸ್ ನೌನ್ ಆ್ಯಸ್ ಇಂಟರ್ ಹ್ಯಾಲೋಜನ್ಸ್ ಇಂಟರ್ ಹ್ಯಾಲೋಜನ್ಸ್ ನೌ ದಿ ಇಂಟರ್ ಹ್ಯಾಲೋಜನ್ಸ್ ಆಫ್ ದಿ ಟೈಪ್
of the type x x prime comma x x prime tries comma x x prime 5 times and x x prime 7 times, where x is larger size halogen and x prime is smaller size halogen. X ಅನ್ನೋದು ಲಾರ್ಜರ್ ಸೈಜ್ ಹ್ಯಾಲೋಜನ್ನು, X ಪ್ರೈಮ್ ಅನ್ನೋದು ಸ್ಮಾಲರ್ ಸೈಜ್ ಹ್ಯಾಲೋಜನ್ ಆಗಿರಬೇಕು. ಇವೆರಡು ಕಂಬೈಂಡ್ ಆಗಿ ಬರುವಂಥ ಕಾಂಪೌಂಡ್ಸನ್ನು ಏನಂತ ಕರಿತೀವಿ? ಇಂಟರ್ ಹ್ಯಾಲೋಜನ್ಸ್. ಇಂಟರ್ ಹ್ಯಾಲೋಜನ್ಸ್. ನಾವು ಅಬ್ಸರ್ವ್ ಜನರಲ್ ಎಕ್ಸಾಂಪಲ್, ಎಕ್ಸ್ ಈಸ್ ಲಾರ್ಜರ್ ಸೈಜ್. ಲಾರ್ಜರ್ ಸೈಜ್ ಅಂದರೆ ಕ್ಲೋರಿನ್ ತಗೋ ಎಕ್ಸಾಂಪಲ್. ಕ್ಲೋರಿನ್, ವಿ ಆರ್ ಟೇಕಿಂಗ್ ಕ್ಲೋರಿನ್. ದೆನ್ ಎಕ್ಸ್ ಪ್ರೈಮ್ ಈಸ್ ಸ್ಮಾಲರ್ ಸೈಜ್, ಟೇಕ್ ಫ್ಲೋರಿನ್. ಫ್ಲೋರಿನ್, ದಿಸ್ ಈಸ್ ಒನ್ ಕಾಂಪೌಂಡ್. ಆರ್ ಫ್ಲೋರಿನ್ ಫ್ಲೋರಿನ್ ಕಂಬೈಂಡ್ ದೆಮ್ ಸೆಲ್ಫ್, ಫ್ಲೋರಿನ್ ಫ್ಲೋರಿನ್ ಕಂಬೈಂಡ್ ದೆಮ್ ಸೆಲ್ಫ್ ಇಸ್ ಕಾಲ್ಡ್ ಎಫ್ ಟು. ಎಫ್ ಟು ಅಂತ ಕರಿತೀವಿ. ಈ ರೀತಿನೂ ಆಗ್ಬೋದು, ಎಕ್ಸ್ ಎಕ್ಸ್ ಆಗ್ಬೋದು, ಎಕ್ಸ್ ಎಕ್ಸ್ ಪ್ರೈಮ್ ಅಂದರೆ ಡಿಫ್ರೆಂಟ್ ಹ್ಯಾಲೈಟ್ಸ್ ತಗೋಬೇಕು. ಸೊ ಎಫ್, ಸಿಮಿಲರ್ಲಿ ಯು ಟೇಕ್ ಕ್ಲೋರಿನ್ ಆ್ಯಂಡ್ ಎಕ್ಸ್ ಪ್ರೈಮ್ ಅನ್ನೋದು ಸ್ಮಾಲ್ ಸೈಜ್ ಆಗಿರಬೇಕು, ತ್ರೀ ಟೈಮ್ಸ್ ಇದೆ ಎಫ್ ತ್ರೀ. ಆ ಟೇಕ್ ಬ್ರೋಮಿನ್ ಬಿ ಆರ್, ಎಕ್ಸ್ ಈಸ್ ಬಿ ಆರ್ ಐ ಸೈಜ್ ಆ್ಯಂಡ್ ಎಕ್ಸ್ ಪ್ರೈಮ್ ಈಸ್ ಸ್ಮಾಲರ್ ಸೈಜ್, ಟೇಕ್ ಫ್ಲೋರಿನ್ ತ್ರೀ ಟೈಮ್ಸ್. ಆರ್ ಟೇಕ್ ಫ್ಲೋರಿನ್ 5 ಟೈಮ್ಸ್. ಆರ್ ಟೇಕ್ ಕ್ಲೋರಿನ್ ಬಿ ಆರ್ ಸಿ ಎಲ್ 5 ಟೈಮ್ಸ್. ಸೊ ಎಕ್ಸೆಟ್ರಾ. ನೌ ಯು ನೋ ವೆಲ್ ಹೌ ಟು ರೈಟ್ ಇಂಟರ್ ಹ್ಯಾಲೋಜನ್ ಕಾಂಪೌಂಡ್ಸ್ ಆ್ಯಂಡ್ ಯು ನೋ ದಿ ಡೆಫಿನೇಷನ್ ಆಫ್ ಇಂಟರ್ ಹ್ಯಾಲೋಜನ್ಸ್. ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ 2 ಮಾರ್ಕ್ಸ್. ದಟ್ ಈಸ್ ಹ್ಯಾಲೋಜನ್ಸ್ ಕಂಬೈನ್ಸ್ ದೆಮ್ ಸೆಲ್ಸ್ ಟು ಫಾರ್ಮ್ ನಂಬರ್ ಆಫ್ ಕಾಂಪೌಂಡ್ಸ್ ಈಸ್ ನೌನ್ ಆಸ್ ಇಂಟರ್ ಹ್ಯಾಲೋಜನ್ಸ್. ಎಕ್ಸಾಂಪಲ್ ಫ್ಲೋರಿನ್ ಕ್ಲೋರಿನ್, ದಟ್ ಈಸ್ ಫ್ಲೋರೋ ಕ್ಲೋರೈಡ್, ಆರ್ ಕ್ಲೋರೋ ಟ್ರೈ ಫ್ಲೋರೈಡ್, ಬ್ರೋಮೋ ಟ್ರೈ ಫ್ಲೋರೈಡ್, ಆರ್ ಬ್ರೋಮೋ ಪೆಂಟಾ ಫ್ಲೋರೈಡ್, ಬ್ರೋಮೋ ಪೆಂಟಾ ಕ್ಲೋರೈಡ್ ಎಕ್ಸೆಟ್ರಾ. ದೀಸ್ ಆರ್ ದಿ ಇಂಟರ್ ಹ್ಯಾಲೋಜನ್ ಕಾಂಪೌಂಡ್ಸ್. ಹಿಯರ್ ದಿ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಹ್ಯಾಲೋಜನ್ ಈಸ್ ಕಂಪ್ಲೀಟೆಡ್.